ಯೂನಿಟ್ ಪುಕ್ಕಟ್ಟೆ ಕರೆಂಟು 2000 ರೂಪಾಯಿ ಗೃಹಲಕ್ಷ್ಮಿ ಇವೆಲ್ಲ ಹೇಳ್ಕೊಂಡವರಲ್ಲ ಫ್ರೀ ಬಸ್ಸು ಶಕ್ತಿ ಕಾರ್ಯಕ್ರಮ ಇಲ್ಲಿ ಏನು ದುಡ್ಡು ಸಾಲ ಮಾಡ್ಕೊತೀರಿ ಇದು ಕೂಡ ಕಾರ್ಯಕ್ರಮ ಈ ಸಾಲ ತೀರಿಸೋರು ಮತ್ತೆ ನೀವೇ ಇದನ್ನು ಹೇಳಿ ಜನಕ್ಕೆ ಈ ಸಾಲ ಮತ್ತೆ ಜನವೇ ತೀರಿಸ್ಬೇಕು ಅದೇ 40,000 ತಗೊಳ್ಳೋರದೇ ಸೇರಿಸಬೇಕು ಅವ್ರಿಗೆ ಅವ್ರಿಗೆ ಹಾಕ್ಸೋದು ಈಗ ಅದೆಂತ ದಿನ ಪತ್ರಿಕೆಯಲ್ಲಿ ನೋಡ್ತಾ ಇಲ್ವ ಈಗ ನೀವು ಈಗ IML ಬಿಯರ್ ಬಾಟ್ಲದು ರೇಟ್ ಜಾಸ್ತಿ ಮಾಡಿದ್ರಲ್ಲ ಈ ಕಳೆದ ತಿಂಗಳು 15% ಮಾರ್ಕೆಟು ಇವತ್ತು ಸರ್ಕಾರಕ್ಕೆ ಬರೋ ಆದಾಯ ಕಡಿಮೆ ಆಗಿದೆ ರೇಟ್ ಜಾಸ್ತಿ ಮಾಡಿ ಸರ್ಕಾರಕ್ಕೆ IML ನಿಮ್ಮ ಬಿಯರ್ ಖರೀದಿನಲ್ಲಿ ಟ್ಯಾಕ್ಸ್ ಏನು ಹಾಕಿದ್ರು ಈಗ ಸರ್ಕಾರದ ಉತ್ಪಾದನೆ ಕಡಿಮೆ ಆಗಿದೆ ಆದಾಯ ಇದೆಲ್ಲ ಒಂದು ಸ್ಪೀಕರ್ ಮತ್ತೆ ನಿಮ್ಮ ತಲೆಗೆ ಕಟ್ತಾರೆ ಇದನ್ನು ಜನಕ್ಕೆ ಹೇಳಬೇಕು ನೀವು ನಾನು ಪಂಚರತ್ನದಲ್ಲಿ ನನ್ನ ತಂಗಿ ಹೇಳ್ತಿದ್ದಲ್ಲ ಇಲ್ಲಿ ಕುಮಾರಣ್ಣನ ಕಾರ್ಯಕ್ರಮಗಳು ಅಂತ ಹೇಳಿ ನಾನೇನು ಹೇಳಿದ್ದೆ ಹುಟ್ಟ ಮಗುವಿಂದ ಮಣ್ಣಿಗೆ ಹೋಗೋವರಿಗೆ ಜೀವನದಲ್ಲಿ ಪ್ರತಿ ಕುಟುಂಬಕ್ಕೆ ಸ್ವಾಭಿಮಾನದ ಬದುಕನ್ನ ದುಡಿಮೆಯ ಬದುಕನ್ನ ಕೊಡಲಿಕ್ಕೆ ಪಂಚರತ್ನ ಕಾರ್ಯಕ್ರಮಗಳನ್ನ ಕೊಡ್ತೇನೆ ಉಪಯೋಗ ಮಾಡ್ಕೊಳ್ರಪ್ಪ ಅಂದೆ ನೀವು ಇನ್ನೊಬ್ಬರಿಗೆ ಕೈ ಎತ್ತಿ ದುಡ್ಡನ್ನ ನೀವು ಕೊಡೋ ಶಕ್ತಿ ತುಂಬಿಕೊಡ್ತೀನಿ ಭಿಕ್ಷುಕರಾಗಿ ಬೇಡ್ತಕ್ಕಂಥ ಶಕ್ತಿಯಿಂದ ನಿಮ್ಮ ಆ ದಿನಗಳನ್ನ ದೂರ ಸರಿಸ್ತೀನಪ್ಪ ಪಂಚರತ್ನ ಕಾರ್ಯಕ್ರಮಕ್ಕೆ ಒಂದು ಅವಕಾಶ ಕೊಡ್ರಪ್ಪ ಅಂತ ಕೇಳಿದ್ದೀನಿ ಇದನ್ನ ನೀವು ಜನಗಳ ಮುಂದೆ ಹೇಳಬೇಕೀಗ ಆಯ್ತು ಜನಕ್ಕೆ ಪಾಪ ಏನೋ ಒಂದು ಪುಕ್ಕಟ್ಟೆಯನ್ನು ಸಿಗಬಹುದು ಅಂತೇಳಿ ತೀರ್ಮಾನ ಮಾಡಿರೋದು ಬೇರೆ ಇಲ್ಲಿ ಇದ್ರ ಜೊತೆಗೆ ಜನ ನಮ್ಮ ರಮೇಶ್ಗೌಡ ಹೇಳ್ತಿದ್ದ ಮುಸಲ್ಮಾನ್ ಬಂಧುಗಳು ಓಟ್ ಹಾಕ್ಲಿಲ್ಲ ಅಂತ ಹೌದು ಕಾರಣ ಇಲ್ಲಿ ಏನಾದ್ರು JDS ಬಗ್ಗೆ ಮಾಧ್ಯಮದಲ್ಲಿ JDS ಹೆಸರೇ ಇರಲಿಲ್ಲ ಆಗ JDS ನಾವು 45 ಸ್ಥಾನ ಗೆದ್ದರು ಕಾಂಗ್ರೆಸ್ ಜೊತೆ ಹೋಗಲ್ಲ BJP ಜೊತೆ ಹೋಗ್ಬೋದು BJP ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡವ್ರೆ ಲೂಟಿ ಮಾಡಿಬಿಟ್ಟವ್ರೆ ಮತ್ತೆ ಇನ್ನೊಂದು ರೀತಿಯಲ್ಲಿ ನಾವು ಅವರಿಗೆ ಶಕ್ತಿ ತುಂಬಬೇಕಾಗ್ತಲ್ಲ ಅಂತೇಳಿ ಒಂದು ಭಾಗ ನಾವು BJP ಜೊತೆ ಹೋಗ್ತೀವಿ ಅಂತೇಳಿ ಮುಸ್ಲಿಮರು ಬಂದವರು ನಾವು ಏನೇ ಮುಸಲ್ಮಾನ್ ಪರವಾಗಿ ನಾನು ದುನಿಯತ್ತು ಹೋರಾಟ ಮಾಡೋದು ನಮಗೆ ಕೈ ಬಿಟ್ಟರು ಇರಲಿ ಒಂದು ಭಾಗ ಇನ್ನೊಂದು ಕಡೆ ದಲಿತ ಸಮಾಜಗಳು ಕರಿಗೆ ಅವರು ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಿದ್ದಾರೆ ನಾಳೆ ಬೆಳಗ್ಗೆ ನಾವು ಅವ್ರನ್ನ ಶಕ್ತಿ ತುಂಬಿದ್ರೆ ದೆಹಲಿಯಲ್ಲಿ ಏನೋ ಒಂದು ಅವ್ರಿಗೆ ಅನುಕೂಲ ಆಗ್ಬೋದು ಈ ಆಸೆಯಿಂದ ದಲಿತ ಸಮಾಜಗಳು ಈ ಬಾರಿ ಒಗ್ಗಟ್ಟಾಗಿ ಕಾಂಗ್ರೆಸ್ಗೆ ಮತ ಕೊಟ್ಟರು ಈ ಕ್ವೆಶನ್ಸ್ ಯಾಕೆ ಆಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಇದು ಮುಂದಿನ ಚುನಾವಣೆಯಲ್ಲಿ ಇದಿರಲ್ಲ ಮುಂದಿನ ಚುನಾವಣೆಯಲ್ಲಿ ಇದು ನಡೆಯಲ್ಲ ನಿಮ್ಮ ಹತ್ರಕ್ಕೆ ನಿಮ್ಮ ಮನೆ ಬಾಗಿಲಿಗೆ ಬರೋ ಕಾಲ ಬರುತ್ತೆ JDS ಪಕ್ಷನೇ ಬೇಕು ನಮಗೆ ಅನಿವಾರ್ಯ ಅಂತೇಳಿ ಅಲ್ಲಿವರೆಗೆ ನಾವು ತಾಳ್ಮೆಯಿಂದ ನಿಮ್ಮ ಶಕ್ತಿಯನ್ನು ಈ ಪಕ್ಷಕ್ಕೆ ನೀಡಿದ್ದೀರಿ ಒಂದು ಎರಡು ಮೂರು ತಿಂಗಳು 6 ತಿಂಗಳಿಗೋ ಏನೋ ದೊಡ್ಡ ಮಟ್ಟದ ಅನಾಹುತ ಏನಾಗೋದಿಲ್ಲ ನಿಮ್ಮ ಕುಟುಂಬಗಳಿಗೆ ನನಗೋಸ್ಕರವಾಗಿ ಪಾರ್ಲಿಮೆಂಟ್ ಚುನಾವಣೆವರೆಗೆ ಧೈರ್ಯವಾಗಿ ಎದುರಿಸಿ ಯಾವ ಅಧಿಕಾರಿ ನಿಮಗೇನಾದ್ರು ತೊಂದರೆ ಕೊಟ್ಟರೆ ನನ್ನ ಮನೆ 24 ಗಂಟೆ ಬಾಗಿಲು ತೆಗೆದ್ರೆ ನೀವು ಯಾವಾಗ ಬೇಕಾದರೂ ಬರ್ಬೋದು ನಾನು ಯಾವಾಗ ತೋಡ್ತಾ ಇರ್ತೀನಿ ಬೆಂಗಳೂರಿನಲ್ಲಿ ಇದ್ರೆ ಬಿಡದಿ ತೋಡ್ತಲ್ಲೇ ಇರ್ತೇನೆ ಯಾವನಾದರೂ ಅಧಿಕಾರಿ ನಿಮಗೆ ತೊಂದರೆ ಕೊಟ್ಟರೆ ಇವತ್ತು ಶಕ್ತಿ ಇಟ್ಕೊಂಡಿದ್ದೇನೆ ಎದರಬೇಡಿ ನಾನು ನಿಮ್ಮ ಪರವಾಗಿದ್ದೇನೆ ಜವರಾಗಿ ಹುಟ್ಟರು ನಿಮ್ಮ ಪರವಾಗಿದ್ದಾರೆ ಅದಷ್ಟೇ ಅಲ್ಲ ಈ ಕ್ಷೇತ್ರ ನನ್ನ ರಾಜ್ಯದ 224 ಕ್ಷೇತ್ರಗಳು ಒಂದು ಭಾಗ ಆದರೂ ಯಶವಂತಪುರ ಹೋಬಳಿ ಒಂದು ಭಾಗ ನನಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮುಂದಿನ ಚುನಾವಣೆ ಅವರು ಏನು ಹೇಳಿದ್ರು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅವ್ರ ಜೊತೆಗೆ ನಾನೂ ಕೈ ಜೋಡಿಸಿ ಈ ಚುನಾವಣೆಯನ್ನು ನಿಮ್ಮ ಜೊತೆ ನಡೆಸ್ಕೊಡ್ತೀನಿ ನಿಮಗೆ ಈ ಪಕ್ಷ ಉಳಿಸ್ಕೊಂಬಂದಿದ್ದೀರಿ 4 ಚುನಾವಣೆ ಅತ್ಯಲ್ಪ ಕಡಿಮೆ ಮಾಡ್ತಾರೆ ನನ್ನ ಮಾಧ್ಯಮ ಸ್ನೇಹಿತರಿಗೆ ಹೇಳಿದೆ ತಾಂತ್ರಿಕವಾಗಿ ನಾವು ಸೋತಿರ್ಬೋದು ನೈತಿಕವಾಗಿ ನಾವು ಗೆದ್ದಿದ್ದೇವೆ ನೈತಿಕವಾಗಿ ನೀವು ಗೆದ್ದಿದ್ದೀರಿ ಗೆದರಬೇಕಾಗಿಲ್ಲ ತಾಂತ್ರಿಕವಾಗಿ ಸೋತಿರ್ಬೋದು ನಾವು ಇದರಿಂದ ಈ ಕ್ಷೇತ್ರ ಎಂತ ಪಂಚನಲ್ಲಿ 2008 ಮನೇಲಿ ಮಲಗಿದ್ರು ನಾನೇ ಕರೆದು ಹಿಂಸೆ ಮಾಡಿ ಅವತ್ತು ನನಗೆ ಅಭ್ಯರ್ಥಿ ಇಲ್ಲ ಏ ಬಾಯಲ್ ಪಂಚನಿಗೂ ಬಾಯಲ್ ಅರ್ಜಿ ಹಾಕುವಂತ ಕರೆದೆ 2008 ಆಗ ನಮ್ಮ ಹನುಮಂತನ ನಿಲ್ಲಬೇಕು ಅಂತ ಹಠ
ನಾನು ಅವನ ದೇಹ ನೋಡಿ ಶುದ್ಧ ಇದ್ದಲ್ಲ ಇವನು ಹೆಂಗೆ ಎದುರಿಸ್ತೇನೆ ನನಗೆ ಗೊತ್ತಿಲ್ಲ ನನಗೆ ನಿಜಕ್ಕೂ ನನಗೆ ಅವನ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ ಆಗ ಬಂದು ಬಹಳ ಆಟ ಮಾಡ್ದ ನಮ್ಮ ಇಬ್ಬರು ತಂಗಿರು ನನಗೆ ಹೇಳಿದ್ರು ಇಲ್ಲ ಅವನೇನೋ ಟಿಕೆಟ್ ಬೇಕು ಅಂತಾನೆ ನೋಡೋ ಕುಮಾರ್ ಕೊಡೋಕೆ ಸಾಧ್ಯ ಆದ್ರೆ ಕೊಡೋ ಅಂದರು ನಾನು ಅವನು ಇದು ಹೈಟ್ ನೋಡಿ ಇವನ ಕೈಲಿ ಚುನಾವಣೆ ನಡೆಸೋದು ಕಷ್ಟ ಆಗಬಹುದು ಅಂತೇಳಿ ಪಂಚಲಿಂಗು ಸ್ವಲ್ಪ ದಪ್ಪಾಗಿ ನಮ್ಮ ಥರ ಸ್ವಲ್ಪ ಉದ್ದಾಗಿದ್ದಲ್ಲ ಅವನು ನಾನು ಕರೆದು ಹಿಂಸೆ ಮಾಡಿಕೊಟ್ಟೆ ಟಿಕೆಟ್ನ 2008ರಲ್ಲಿ ಆಗಲೂ ಸಹ ಎರಡನೇ ಪ್ಲೇಸಿಗೆ ಬಂದ ನಾವು ಆಗಲೂ ಸಹ ಹನುಮಂತೇಗೌಡರು ಆಯ್ತು ನನಗೆ ಟಿಕೆಟ್ ಕೊಡದೇ ಇದ್ರು ನನ್ನ ಕಡೆಯಿಂದ ಒಂದು 5 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರೆ ಅವತ್ತು ಅಂಥ ಕಾರ್ಯಕರ್ತರು ಇವೆಲ್ಲ ಇದ್ದೀರಣ್ಣ ಧೈರ್ಯವಾಗಿ ಹೊರಡಿ ಯಾವ ಒಂದು ಆಸೆ ಆಮಿಷಗಳಿಗೆ ಬಲಿಯಾಗಬೇಡಿ ಈ ಸರ್ಕಾರದಿಂದ ಏನೂ ಸಿಗೋದಿಲ್ಲ ನಿಮ್ಮನ್ನು ಉಪಯೋಗ ಮಾಡ್ಕೊತಾರೆ ಇದೊಂದು ರೀತಿ ಕಾಂಗ್ರೆಸ್ ಪಕ್ಷ ಅನ್ನೋದು ಈಸ್ಟ್ ಇಂಡಿಯಾ ಕಂಪನಿ ಇದ್ದಂಗೆ ಇದು ಈಗೇನು ಅವರೇ ತಾನೇ ಇವ್ರಿಗೆ ಅಧಿಕಾರ ಕೊಟ್ಟವರು ಸ್ವಾತಂತ್ರ್ಯ ಬಂದಾಗ ಅಧಿಕಾರ ಕೊಟ್ಟೋಗಿರೋರೆ ಆ ಈಸ್ಟ್ ಇಂಡಿಯಾ ಕಂಪನಿ ನಡೆಸಿದವರು ಅದರಿಂದ ಈಸ್ಟ್ ಇಂಡಿಯಾ ಕಂಪನಿಯಿಂದ ಅಧಿಕಾರ ತಗೊಂಡವರು ಅದೇ ಲೆಕ್ಕದಲ್ಲೇ ಅವರೇ ಇವರು ಬಡವರ ದುಡ್ಡನ್ನು ಸುಲಿಗೆ ಮಾಡಿ ಇವತ್ತು ಯಾತಿಕ ಹಸುಗೆ ಹಸುವಿನಲ್ಲಿದ್ದಾರೆ ನಾವು 10 ಕೆಜಿ ಅಕ್ಕಿ ಕೊಡ್ತೀವಿ ಹಸುವನ್ನ ನೀಗಿಸ್ತೀವಿ ಅಂತ ಯಾಕೆ ಹೇಳ್ತಾರೆ ಸ್ವಾತಂತ್ರ್ಯ ಬಂದು 75 ವರ್ಷ ಆಯಿತು ಆಗಿದ್ರೆ ನೀವು ಸಾಧನೆ ಮಾಡಿದ್ದೇನು ಈ ನಾಡಿನ ಜನತೆಯನ್ನು ಇನ್ನೂ ಹಸುವಿನಲ್ಲಿಟ್ಟಿದ್ದೀರಿ ಅದಕ್ಕೆ ಕಾರಣ ಯಾರು ಕಳೆದ ಬಾರಿ ಹೇಳಿದ್ರೆ 18ರಲ್ಲಿ ನಾನು ಮೊನ್ನೆ ಅಸೆಂಬ್ಲಿಯಲ್ಲಿ ಹೇಳಿದೆ 18ರಲ್ಲಿ ಫೆಬ್ರವರಿ ತಿಂಗಳು ಅವ್ರ ಬಜೆಟ್ ಮಂಡನೆ ಮಾಡಬೇಕಾದ್ರೆ ಹೇಳ್ತಾರೆ ಕಳೆದ 5 ವರ್ಷದಲ್ಲಿ 5 ಕೆಜಿ ಅಕ್ಕಿಯನ್ನು ಕೊಡೋದು ನಾವು ಪ್ರಾರಂಭ ಮಾಡಿ ಉಚಿತವಾಗಿ ನಮ್ಮ ರಾಜ್ಯದಲ್ಲಿ ಹಸುವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ್ದೀನಿ ಎಲ್ಲ ಹೊಟ್ಟೆ ತುಂಬಿ ಊಟ ಮಾಡಿ ನೆಮ್ಮದಿಂದಿದ್ದಾರೆ ಅಂತ ಹೇಳಿ ಭಾಷಣ ಮಾಡ್ತಾರೆ ಬಜೆಟ್ ಘೋಷಣೆ ಮಾಡಿದಾಗ ಆಗಿದ್ರೆ ನೀವು ಹಸುಮುಕ್ತ ಮಾಡಿದ ಮೇಲೆ ಇನ್ನು 5 ಕೆಜಿ ಅಕ್ಕಿ ಯಾಕೆ ಕೊಡ್ತೀರಿ ಹಸುಮುಕ್ತ ಮಾಡಾಗಿದೆ ಅಂತ ಹೇಳಿದ ಮೇಲೆ ಕೇಳಿದೆ ವಿಧಾನಸೌಧಕ್ಕೆ ಉತ್ತರ ಕೊಡಲಿಲ್ಲ ಅವರು ಉತ್ತರ ಕೊಡಲಿಲ್ಲ ಗರಿಬಿ ಆಟವ ಅಂದರು 70 ಅಂದ್ರೆ ಹೇಳ್ಕೊಂಡು ಮೆಜಾರಿಟಿ ತಗೊಂಡ್ರು ಇಂದಿರಾ ಗಾಂಧಿ ಕಾಲದಲ್ಲಿ ಗರಿಬಿ ಆಟವ ಆಗಿದೆಯಾ ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಈಗ ಅದರಿಂದ ಈ ಒಂದು ಕಾಂಗ್ರೆಸ್ನ ನಡವಳಿಕೆಗಳೇನಿದೆ ಈಗ ಇಬ್ಬರಿಗೂ ಕಾಂಪಿಟೇಷನ್ ಇದೆ ಎರಡು ಪಕ್ಷಗಳಿಗೆ ರಾಷ್ಟ್ರೀಯ ಪಕ್ಷಗಳಿಗೆ ನಮ್ಮ ರಾಜ್ಯಕ್ಕೆ ಆಗ್ತಿರೋ ಅನ್ಯಾಯ ಯೋಚನೆ ಮಾಡಿ ನೀರಿನ ವಿಷಯದಲ್ಲಿ ನಾವೇನು ಅನುಭವಿಸ್ತಾ ಇದ್ದೇವೆ ಭಾಷೆ ವಿಷಯದಲ್ಲಿ ಏನು ಪರಿಸ್ಥಿತಿಗಳು ಇದೆಲ್ಲವನ್ನು ನಾವಿವತ್ತು ಮೆಟ್ಟು ನಿಲ್ಲಬೇಕಾದರೆ ನಮ್ಮ ರಾಜ್ಯದಲ್ಲಿ ನಮ್ಮ ಆಡಳಿತ ಕನ್ನಡ ನಾಡಿನಲ್ಲಿ ಕನ್ನಡಿಗರಿಂದ ಬೆಂಗಳೂರು ನಗರದಲ್ಲಿ ನಡೀಬೇಕು